ಸುರಲೋಕದ ಸೌಂದರ್ಯ ಲಹರಿ ಗಾನ್ಯ ನಾಟ್ಯ ಕಿಶೋರಿ ಈ ಚಂದ್ರಮನ ಪ್ರೇಮ ಚಕೋರಿ ಸುಂದರಿ ಬಾ ಸುಂದರಿ ಬಾ ಸುರ ಸುಂದರಿ ಕಲೆಯೇ ರೋಗಿನ ಬಾರೆ ಕಲೆಯೇ ರೋಗಿನ ಬಾರೆ ಬಾಳಂದವ ಆನಂದವ ಬಾಳಂದವ ಆನಂದವ ಕಾವ್ಯ ಸುಧಾಸಾರೆ ಕಲೆ ರೋಗಿಣ ಬಾರೆ ಮಾಮರ ಸೊಂಪಲ್ಲಿ ಮಿಂದ ಕೋಗಿಲೆ ಮಧುರ ಗಾನವೇ ನಿನ್ನೊಲವೋ ಮಾಮರ ಸೊಂಪಲ್ಲಿ ಮಿಂದ ಕೋಗಿಲೆ ಮಧುರ ಗಾನವೇ ನಿನ್ನೊಲವೋ ನೀರೆ ನಿನ್ನ ಸವಿಗಾನ ಸುಖದಲ್ಲಿ ನೀರೆ ನಿನ್ನ ಸವಿಗಾನ ಸುಖದಲ್ಲಿ ರಾಗವ ಮರೆಯುವೆನೆ ನೀರೆ ನಿನ್ನ ಸವಿಗಾನ ಸುಖದಲ್ಲಿ ರಾಗವ ಮರೆಯುವೆನೆ ರಾಗದಲ್ಲಿ ಲಯ ಗಾನ ತುಂಬಿನಿ ನಟನವಾಡು ಚತುರೇ ರಾಗದಲ್ಲಿ ಲಯ ಜ್ಞಾನ ತುಂಬಿನಿ ನಟನವಾಡು ಚತುರೇ ಕೋಮಲೆ ನಿನ್ನ ರೋಹಿಣ ಚಂದ್ರಮ್ಮ ಕಂಡು ನಾಚಿತು ರೋಹಿಣ ಚಂದ್ರಮ್ಮ ಕೋಮಲೆ ನಿನ್ನ ಕಂಡು ನಾಚಿತು ಹಾಡಿ ನಿಂತ ನವಿಲೆ ಕೋಮಲೆ ನಿನ್ನ ಕಂಡು ನಾಚಿತು ಹಾಡಿ ನಿಂತ ನವಿಲೆ ಕಲೆಯೇ ರೋಗಿಣ ಬಾರೆ ಬಾಳಂದವ ಆನಂದವ ಬಾಳಂದವ ಆನಂದವ ಕಾವ್ಯ ಸುಧಾಸಾರೆ ಕಲೆಯೇ ರೋಹಿಣ ಬಾರೆ ರೋಹಿಣ ಬಾರೆ ರೋಹಿಣ ಬಾರೆ ರೋಹಿಣ
ಚಂದ್ರಮ, ರೋಹಿಣ ಪ್ರಾಣೇಶ್ವರ, ರೋಹಿಣ ಪ್ರಾಣಕಾಂತ. ಕೋಮಲಾಂಗನ ಕಂಡನಾಚಿತು. ಹೌದಲ್ವೇ? ಕೋಮಲಾಂಗನ ಕಂಡನಾಚಿತು ಹಾಡಿ ನಿಂತ ಚತುರ ಕಲಿ ಚಂದ್ರಮ ಬಾರ ಬಾಳಂದದ ಆನಂದವ ಬಾಳಂದದ ಆನಂದವ ಕಾವ್ಯಾಸುಧಾಸಾರ ಕಲಿ ಚಂದ್ರಮ ಬಾರ ಚಂದ್ರಮ ಬಾರ ಸ್ವಾಮಿನಿ ಬಾರ ಚಂದ್ರಮ ಬಾರ. ಚಂದ್ರಮ, ಚಂದ್ರಲೋಕಕ್ಕೆ ಹೋಗುವ ನಾವು ಇಲ್ಲಿಗೆ ಬರಲು ಕಾರಣವಾದರೂ ಏನು? ಸುಂದರವತಿ, ಇದಲ್ಲವೇ ಆ ಪರಮೇಶ್ವರನ ಶಿವಮೇರು ಪರ್ವತವು? ಆಹಾ, ಈ ಘನಗಂಭೀರವಾದ ಸಜೀವ ಪರ್ವತವನ್ನು ಪ್ರತಿಯೊಬ್ಬ ಸುರಗಂಧರ್ವರು ತಮ್ಮ ತಮ್ಮ ವಿವಾಹವಾದ 4 ದಿವಸಗಳಲ್ಲಿ ದರ್ಶನವನ್ನು ಮಾಡಬೇಕು. ಚಂದ್ರಮ, ಇದೆ ಅಲ್ಲವೇ ನನ್ನ ಸಹೋದರಿಯಾದ ಸತಿಯ ಮನೋವಲ್ಲಭನ ಕೈಲಾಸ ಮಂದಿರ? ಹೌದು, ಕೈಲಾಸಾಧಿಪತಿಯಾದ ಶಂಕರನನ್ನ ಕೈ ಹಿಡಿದ ಆ ನಿನ್ನ ಸಹೋದರಿಯೇ ಧನ್ಯಳು. ಆಹಾ, ಎರಡನೆಯದಾಗಿ ಗಂಧರ್ವರಲ್ಲಿ ಗಂಧರ್ವರಾಗಿರುವ ನಿಮ್ಮನ್ನು ಕೈ ಹಿಡಿದ ನಾನಲ್ಲವೇ ಸ್ವಾಮಿ ಭಾಗ್ಯಶಾಲಿ? ಅದು ಹಾಗಿರಲಿ ಚಂದ್ರಮ್ಮ. ಇನ್ನುಳಿದ ನನ್ನ ಸಹೋದರರನ್ನು ಎಲ್ಲಿ ಬಿಟ್ಟು ಬಂದಿರಿ? ಅವರೇಕೆ ರೋಹಿಣ? ಮಹಾದೇವನ ಮೇರು ಪರ್ವತದ ದಕ್ಷತೆಯಂತೆ ಕಮಲಾಕಾರನಾದ ಕಮಲದ ಬೆಳಗುಳ್ಳ ಕಮಲಾದೇವಿಯು ನೀನಲ್ಲವೇ ನನಗೆ ದಕ್ಷ ಸುತೆಯರಲ್ಲಿ ಮಿಗಿಲಾದ ರಾಣಿ? ಹಾ ಹಾ ಹಾ, ನೆನಪಿಸಿಕೊಳ್ಳಿ ಸ್ವಾಮಿ, ಪಿತನಾಲಯದಲ್ಲಿ ತಂದೆಯೊಡನೆ ಆಡಿದ ಮಾತುಗಳನ್ನು. ಪಿತನಾಲಯದಲ್ಲಿ ನಿನ್ನ ತಂದೆಯ ಮಾತು, ನೀ ನನ್ನ ಕೈ ಸೇರಿದ ಮೇಲೆ ನನ್ನಿಷ್ಟದಂತೆ ವರ್ತಿಸಬೇಕು. ಬಾ ರೋಹಿಣ, ಈ ಕೈಲಾಸದ ತಪ್ಪಿಲಿನಲ್ಲಿ ಆಶ್ಚರ್ಯಕರವಾದ ಗಿರಿ ಗುಹೆಗಳನ್ನು ನೋಡಿಕೊಂಡು ಬರೋಣ. ಹೋಗೋಣವೇ? ಹೋಗೋಣವೇ ರೋಹಿಣ? ಅಲ್ಲಿ ನೋಡು, ಶಿವಲಿಂಗವು ಎಷ್ಟು ಮನೋಹರವಾಗಿರುವುದು. ಹೌದಲ್ಲವೇ? ಆ ಶಿವಲಿಂಗಕ್ಕೆ ಒಂದು ಬಾರಿ ನಮಸ್ಕರಿಸೋಣವೇ? ಹಾಗೆ ಆಗಲಿ. ಸರ್ವೇಶ್ವರು ಸರ್ವಕಾರಣ ಸರ್ವಲೋಕನಾಥು ಒಂದೇ ಸದಾ ಶಿವೋ ಒಂದೇ ಸದಾ ಶಿವೋ ಒಂದೇ ಸದಾ ಶಿವೋ. ಚಂದ್ರಮ್ಮ, ಬಾರೆ ಇಂದು ಮುಖಿ ಚಂದ್ರನ ಪ್ರಾಣ ಸಖಿ, ಬಾರೆ ಪ್ರೇಮ ನಾಯಕಿ. ಬಾರೆ ಇಂದು ಮುಖಿ ಚಂದ್ರನ ಪ್ರಾಣ ಸಖಿ, ಬಾರೆ ಪ್ರೇಮ ನಾಯಕಿ. ಶೃಂಗಾರ ಕಲ್ಪನೆಯ ಚಿತ್ತಾರ ನೀನು, ಶೃಂಗಾರ ಕಲ್ಪನೆಯ ಚಿತ್ತಾರ ನೀನು, ಮಮ ಪ್ರೇಮ ಚೈತನ್ಯ
ಪ್ರಾಣ ಸಖಿ ಬಾರೆ ಪ್ರೇಮ ನಾಯಕಿ. ಸುರಕಿನ್ನರ ಲೋಕ ಕಣ್ಣಿಗೆ ನಾಚುವ ಬಿಂಕದ ಚೆಲುವೆನಿ ಭಿನ್ನಾಲಗಾತೆ. ಸುರಕಿನ್ನರ ಲೋಕ ಕಣ್ಣಿಗೆ ನಾಚುವ ಬಿಂಕದ ಚೆಲುವೆನಿ ಭಿನ್ನಾಲಗಾತಿ. ಕಾವ್ಯ ಕಥನಗಳ ನಾಟ್ಯ ಗಮನಗಳ ಕಾವ್ಯ ಕಥನಗಳ ನಾಟ್ಯ ಗಮನಗಳ ಒಡತಿ ನೀನಲ್ಲವೇನೆ ಅಂದಗಾತಿ ಓ ಚಂದಗಾತಿ. ಬಾರೆ ಇಂದು ಮುಖಿ ಚಂದ್ರನ ಪ್ರಾಣ ಸಖಿ ಬಾರೆ ಪ್ರೇಮ ನಾಯಕಿ. ಪ್ರೇಮದ ಸೌರಭವ ಸೂಸುತ್ತ ಬಂದವಳೆ ಚಂದ್ರನ ಮನದಲ್ಲೇ ಸ್ಥಿರವಾಗಿ ನಿಲ್ಲೆ. ಪ್ರೇಮದ ಸೌರಭವ ಸೂಸುತ್ತ ಬಂದವಳೆ ಚಂದ್ರನ ಮನದಲ್ಲೇ ಸ್ಥಿರವಾಗಿ ನಿಲ್ಲೆ. ಕೋಟಿ ತಾರೆಗಳ ಮಿಂಚಿಗೂ ನೀ ಮಿಗಿಲು, ಕೋಟಿ ತಾರಗಳ ಮಿಂಚಿಗೂ ನೀ ಮಿಗಿಲು. ರಾಗವಾಗಿ ಬಾರೆ ನನ್ನ ಪ್ರೇಮ ಶ್ರುತಿಯೊಳು, ನನ್ನ ಪ್ರೇಮ ಶ್ರುತಿಯೊಳು. ಬಾರೆ ಇಂದು ಮುಖಿ ಚಂದ್ರನ ಪ್ರಾಣ ಸಖಿ ಬಾರೆ ಪ್ರೇಮ ನಾಯಕಿ. ಶೃಂಗಾರ ಕಲ್ಪನೆಯ ಚಿತ್ತಾರ ನೀನು, ಶೃಂಗಾರ ಕಲ್ಪನೆಯ ಚಿತ್ತಾರ ನೀನು. ಮಮ ಪ್ರೇಮ ಚೈತನ್ಯ ನೀನೇ. ಬಾರೆ ಇಂದು ಮುಖಿ ಚಂದ್ರನ ಪ್ರಾಣ ಸಖಿ ಬಾರೆ ಪ್ರೇಮ ನಾಯಕಿ. ಓ ನಲ್ಲನೆ ಸವಿ ಮಾತಂದ, ಓ ನಲ್ಲನೆ ಸವಿ ಮಾತಂದ ನುಡಿವೆಯ ನಾನೀ ನನ್ನ ನುಡಿಯಲಿ ನಲ್ಲ ತಿಳಿಸೆಯ. ನಾನಿನ್ನ ಬಿಡೆನು ಎಂದಿಗೂ, ನೀ ನನ್ನ ಜೀವ ಎಂದಿಗೂ. ಹೌದಲ್ಲವೇ? ನಿಜವಲ್ಲವೇ? ಮಾತನಾಡಿ ಸ್ವಾಮಿ. ಹೌದು.
ನಿಜವಲ್ಲವೇ? ಹೌದು. ಆಹಾ ಸ್ವಾಮಿ, ರೋಹಿಣ, ನನ್ನ ಮೇಲೆ ಕೋಪವೇ? ಏಕೆ? ಮತ್ತೇಕೆ ಹೀಗೆ ಇರುವಿರಿ? ಜ್ಞಾನೇಶ್ವರ, ಓ ನಲ್ಲನ ಸವಿ ಮಾತಂದ ನುಡಿವೆಯ ನಾನೀನನ್ನು ನುಡಿಯಲಿ ನಲ್ಲ ತಿಳಿಸೆಯ. ನಾನಿನ್ನ ಬಿಡಿಲು ಎಂದಿಗೂ ನೀ ನನ್ನ ಜೀವ ಎಂದಿಗೂ. ಅಲ್ಲಿ ನೋಡು ದೇವ, ಆ ವೃಕ್ಷದಲ್ಲಿ ವಾಸ ಮಾಡುತ್ತಿರುವ ಕಗ್ಗಚ್ಚರಗಳು, ಮುಳ್ಳು ಕಲ್ಲುಗಳ ಮೇಲೆ ಹರಿದಾಡುತ್ತಿರುವ ಪಿಪಿಲ್ಲ ಕೀಟಗಳು, ಇವೆಲ್ಲ ನನ್ನ ಕಣ್ಣಿಗೆ ಅನೇಕ ವಿಚಿತ್ರವಾಗಿ ಕಾಣುತ್ತಿರುವುದು. ರೋಹಿಣ, ಕೈಲಾಸದಲ್ಲಿನ ಕಗ್ಗಲ್ಲುಗಳು ಒಂಬಣ್ಣದ ಸೊಬಗನ್ನೇ ಧಿಕ್ಕರಿಸುತ್ತವೆ. ಇಲ್ಲಿ ವಾಸ ಮಾಡುವ ಮೃಗಗಳಿಗೆ ಕ್ರೂರ ಭೇದವಿಲ್ಲ. ಆಹಾ, ಅಲ್ಲಿ ನೋಡು, ಹಾವುಗಳು ಮುಂಗುಸಿಯೊಡನೆ ಹೇಗೆ ಸರಸವಾಡುತ್ತಿರುವುದು. ಹೌದಲ್ಲವೇ? ಇಲ್ಲಿ ನೋಡು, ಸಿಂಹವು ಮದ್ದಾನೆಯೊಡನೆ ಹೇಗೆ ನಲೆದಾಡುತ್ತಿರುವುದು. ಹೌದಲ್ಲವೇ ಸ್ವಾಮಿ? ಇಲ್ಲದಿದ್ದರೆ ಅಲ್ಲಿ ಓಡಾಡ್ತಿರುವ ಶರಭನನ್ನು ಆ ಬೇರುಂಡವು ಕೊಲ್ಲುತ್ತಿತ್ತು. ಅಲ್ಲದೆ ಸರಿಗಮಾಪದನೆ ಎಂಬ ಸಪ್ತ ಸ್ವರಕ್ಕೆ ಮರುಳಾಗಿ ನಿಂತಿರುವ ಆ ಜಿಂಕೆಯನ್ನು ಆ ಬೇಡರು ಕೊಲ್ಲುತ್ತಿದ್ದರು. ಇದ್ಯಾವ ವಿಚಿತ್ರವನ್ನ ಬೇರೆ ಕಾಣಿ. ವಿಚಿತ್ರವಲ್ಲ ದೇವಿ, ವಿಚಿತ್ರವಲ್ಲ. ಇದು ವಿಕಾರವಲ್ಲದ ಸ್ಥಳವಾದರಿಂದಲೇ ಇದನ್ನು ಕೈಲಾಸ ಎಂದು ಕರೆಯುವರು. ಆಹಾ, ಏನೇ ಆಗಲಿ, ಈ ಶಿವ ಮಾಧುರ್ಯವನ್ನು ನೋಡಿದ ಈ ರೋಹಿಣಿಯೇ ಧನ್ಯರು. ಸರೋಜಮುಖಿ, ಈ ಶಿವಪೀಠವನ್ನು ನೋಡಿದಾಯ್ತಲ್ಲವೇ? ಬಾ, ನಾವಿನ್ನು ನಮ್ಮ ಚಂದ್ರಲೋಕಕ್ಕೆ ಹೋಗೋಣ. ನಡೀರಿ, ಹೋಗೋಣ. ಹೋಗೋಣವೇ? ಹೋಗೋಣವೇ? ಈ ಚಂದ್ರಮನ ಪ್ರಿಯ ರಾಣಿ ಸ್ವರ ಸಂಗೀತದ ವಾಣಿ, ಸೌಗಂಧ ಪರಿಮಳ ಚೆಲ್ಲಿ ಮನಕಾನಂದವ ನೀಡುವ ಮನಕಾನಂದವ ನೀಡುವ. ರೋಹಿಣ, ಮಂದಾರೆ ಹೂವೆ ಬಾ, ಸಿಂಧೂರ ರಾಣಿ ಬಾ, ನೀಯನ್ನ ಪ್ರೇಮದ ಸುಮರಾಣಿ, ನನ್ನೊಲವೇ ಹೋಡಿ ಬಾ, ನನ್ನೊಲವೇ ಹೋಡಿ ಬಾ, ನನ್ನೊಲವೇ ಹೋಡಿ ಬಾ. ಮಂದಾರೆ ಹೂವೆ ಬಾ, ಸಿಂಧೂರ ರಾಣಿ ಬಾ, ನೀಯನ್ನ ಪ್ರೇಮದ ಸುಮರಾಣಿ, ನನ್ನೊಲವೇ ಹೋಡಿ ಬಾ, ನನ್ನೊಲವೇ ಹೋಡಿ ಬಾ, ನನ್ನೊಲವೇ ಹೋಡಿ ಬಾ. ಕಣ್ಣು ಕಮಲಗಳು, ಮುಂಗುರುಳು ದುಂಬಿಗಳು, ನಾಸಿಕವು ಸಂಪಿಗೆಯೋ, ನೀ ನಗಲುವು ಬನವೋ.
ಕಣ್ಣು ಕಮಲಗಳು ಮುಂಗುರುಳು ದುಂಬಿಗಳು ನಾಸಿಕವು ಸಂಪಿಗೆಯೋ ಈ ನಗಲು ಬನವೋ ಶೃಂಗಾರ ರಾಣಿ ನಿನ್ನ ಅಂದವನು ವರ್ಣಿಸೆ ಚೆನ್ನ ಶೃಂಗಾರ ರಾಣಿ ನಿನ್ನ ಅಂದವನು ವರ್ಣಿಸೆ ಚೆನ್ನ ನಿನ್ನಂದಕ್ಕೆ ಸೋತೆನೋ ಸೋತೆ ನಾನು ನಿನ್ನಂದಕ್ಕೆ ಸೋತೆನೋ ಸೋತೆ ನಾನು ಮಂದಾರವು ಬೆಬಾ ಸಿಂಧೂರ ರಾಣಿ ಬಾ ನೀ ಎನ್ನ ಪ್ರೇಮದ ಸುಮರಾಣಿ ನನ್ನೊಲವೆ ಹೋಡಿ ಬಾ ನನ್ನೊಲವೆ ಹೋಡಿ ಬಾ ನನ್ನೊಲವೆ ಹೋಡಿ ಬಾ ನಿನ್ನಂತರಂಗವಾ ನಾನೆಲ್ಲ ಬಲ್ಲೆನೋ ನಿಜ ಹೇಳು ದೇವಿಯೇ ನಾನಿನಗೆ ಬೇಡವೇ ನಿನ್ನಂತರಂಗವಾ ನಾನೆಲ್ಲ ಬಲ್ಲೆನೋ ನಿಜ ಹೇಳು ದೇವಿಯೇ ನಾನಿನಗೆ ಬೇಡವೇ ಬಾಯನ್ನ ಪ್ರೇಮದ ರಸಿ ತೋಳಿಂದ ನನ್ನನ್ನು ಬಳಸಿ ಬಾಯನ್ನ ಪ್ರೇಮದ ರಸಿ ತೋಳಿಂದ ನನ್ನನ್ನು ಬಳಸಿ ಆಲಂಗಿಸು ಪ್ರೀತಿಸು ಹೃದಯ ರಾಣಿ ಆಲಂಗಿಸು ಪ್ರೀತಿಸು ಹೃದಯ ರಾಣಿ ಮಂದಾರವು ಬೆಬಾ ಸಿಂಧೂರ ರಾಣಿ ಬಾ ನೀ ಎನ್ನ ಪ್ರೇಮದ ಸುಮರಾಣಿ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ರೋಮಾಂಚನ
ಹೋಗೋಣವೇ? ಹೌದಲ್ಲವೇ? ನಿಜವಲ್ಲವೇ? ಹೌದು. ಆಹಾ, ಪ್ರಾಣೇಶ್ವರ, ರೋಹಿಣ, ಪ್ರಾಣಕಾಂತ, ರೋಹಿಣ, ಸಂತೋಷವೇ? ಮಧುಮಾಸ ಚಂದ್ರಮ ರೋಹಿಣಿಗೆ ಸಂಭ್ರಮ, ಮಧುಮಾಸ ಚಂದ್ರಮ ರೋಹಿಣಿಗೆ ಸಂಭ್ರಮ. ರಸಪೂರ್ಣ ಮೈತ್ರಿಯ ಸಮಯ, ನೂರಾಸೆ ಕಣಲಿದ ಹೃದಯ, ನೀ ನಡೆಸುವ ಅಂಬಿಗನಾಗಿ ಬಲವೆಂಬ ನೌಕೆಯ. ಬಂಗಾರ ತೀರನೇರಿ ನಾನಿನ್ನ ಸಂಘದ ಬೆರವಿ, ಸುಖವೆಂಬ ಉಯ್ಯಾಲೆಯಲ್ಲಿ ಸಖನಿನ್ನ ತೂಗುವೆ, ಹಾಯಾಗಿ ತೂಗಿ ತೂಗುವೆ. ಹೌದಲ್ಲವೇ? ಪ್ರಾಣೇಶ್ವರ, ಮಧುಮಾಸ ಚಂದ್ರಮ ರೋಹಿಣಿಗೆ ಸಂಭ್ರಮ, ಮಧುಮಾಸ ಚಂದ್ರಮ ರೋಹಿಣಿಗೆ ಸಂಭ್ರಮ. ಒಲವಿನ ಲೋಕಕ್ಕೆ ನೀ ತಂದೆ ಪೂರ್ಣಿಮಾ, ಮಧುಮಾಸ ಚಂದ್ರಮ ರೋಹಿಣಿಗೆ ಸಂಭ್ರಮ, ಮಧುಮಾಸ ಚಂದ್ರಮ ರೋಹಿಣಿಗೆ ಸಂಭ್ರಮ. ಚಂದ್ರಮ್ಮ, ಅಲ್ಲಿ ನೋಡಿ. ನೋಡಿದಿರಾ? ನೋಡಿದೇನು? ಇಲ್ಲಿ ನೋಡಿ. ನೋಡಿದೇನು? ನೋಡಿದಿರಾ? ಏನು ನೋಡಿದಿರಿ? ಸ್ವಾಮಿ, ಸರಿಯಾಗಿ ನೋಡಿ.
ರೋಹಿಣ ಚಂದ್ರಮಾ, ರೋಹಿಣ ಹಾಗೆ ನೋಡಬೇಕು, ತಿಳಿಯುತ್ತೆ ತಿಳಿಯುತ್ತೆ. ಹಾ. ರೋಹಿಣ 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 ಪ್ರಿಯ ರೋಹಿಣಿ, ಎಲ್ಲಿರುವೆ ನಿನಗಾಗಿ ನಾ ಕಾದಿರುವೆ. ಮಂದಹಾಸ ಬೀರುವ ಚಂದಿರವದನೆ, ಚಂದ್ರಲಾಸ್ಯವೆಲ್ಲಿದೆ ನೀ ಬರದೆ ಹಂಸಗಮನೆ. ಪ್ರಿಯ ಬಾರೆ ಬಾರೋಹಿಣೆ, ಸೌಗಂಧ ಸೌದಾಮಿನಿ. ಪ್ರಿಯ ಬಾರೆ ಬಾರೋಹಿಣೆ, ಸೌಗಂಧ ಸೌದಾಮಿನಿ. ಈ ಚಂದನ ಲೋಕದಲ್ಲಿ ಒಲವಿನ ಪರಿಮಳ ಚೆಲ್ಲು, ಈ ಪ್ರಿಯತಮನ ಹೃದಯದಲ್ಲೂ ಸ್ಥಿರವಾಗಿ ನೀನು ನಿಲ್ಲು. ಪ್ರೇಮವ ಉಳಿಸು, ವಿರಾಮ ತಣಿಸು, ಬಾ ಪ್ರೀತಿಸೋ. ಪ್ರಿಯ ಬಾರೆ ಬಾರೋಹಿಣೆ, ಸೌಗಂಧ ಸೌದಾಮಿನಿ. ಮನದ ಮೋಹಿನಿಯ ಮಧುರ ಭಾಷಿಣಿಯೇ ನಲಿದು ಒಲಿದು ಬಾರೆ, ಚೆಲ್ಲುವ ಚಂದಿಕೆ ಗಾತ್ಯ ಕನ್ನಿಕೆ ಎನ್ನ ಮನವ ಸೇರೆ. ಮನದ ಮೋಹಿನಿಯ ಮಧುರ ಭಾಷಿಣಿಯೇ ನಲಿದು ಒಲಿದು ಬಾರೆ, ಚೆಲ್ಲುವ ಚಂದಿಕೆ ಗಾತ್ಯ ಕನ್ನಿಕೆ ಎನ್ನ ಮನವ ಸೇರೆ. ನಿನ್ನ ಆಸೆಯನ್ನು ಕಣ್ಣ ಭಾಷೆಯನ್ನು ಅರಿಯಲಾರೆ ನಾನು, ಎಲ್ಲಿ ನೀನಿರುವೆ ಅಲ್ಲಿ ನಾನಿರುವೆ ಸತ್ಯ ತಿಳಿಯೇ ನೀನು. ಓ ಬಾ ಪ್ರೇಮ ಜ್ಯೋತಿಯೇ, ಬಾರೂಪ ರಾಶಿಯೇ. ಓ ಬಾ ಪ್ರೇಮ ಜ್ಯೋತಿಯೇ, ಉಳಿಯಲಾರೆ ನಾನು ಜೊತೆಗೆ ಇರದೆ ನೀನು. ಉಳಿಯಲಾರೆ ನಾನು ಜೊತೆಗೆ ಇರದೆ ನೀನು. ಪ್ರೇಮದರಗಿಣಿಯ ಮುತ್ತಿನ ಮಣಿಯ ಚಿಂತೆ ಏಕೆ ಇನ್ನು. ಪ್ರೇಮದರಗಿಣಿಯ ಮುತ್ತಿನ ಮಣಿಯ ಚಿಂತೆ ಏಕೆ ಇನ್ನು. ಪ್ರಿಯ ಬಾರೆ ಬಾರೋಹಿಣೆ, ಸೌಗಂಧ ಸೌದಾಮಿನಿ.
ಚಂದ್ರನಮ್ಮನ ಗೆದ್ದ ಚಂದದ ತಾರೆ, ನಗೆಯುಳ್ಳು ನಿಶ ತರುವ ಅಮೃತಧಾರೆ. ಆ ಚಂದ್ರನಮ್ಮನ ಗೆದ್ದ ಚಂದದ ತಾರೆ, ನಗೆಯುಳ್ಳು ನಿಶ ತರುವ ಅಮೃತಧಾರೆ. ನೀರೆ ಗಂಭೀರ ರಸ ಕಾವ್ಯಧಾರೆ, ನೀರೆ ಗಂಭೀರ ರಸ ಕಾವ್ಯಧಾರೆ. ಚಂದ್ರಮುಖಿಯ ಬಾರೆ, ಪ್ರಾಣ ಸಖಿಯ ಬಾರೆ, ಚಂದ್ರಮುಖಿಯ ಬಾರೆ, ಪ್ರಾಣ ಸಖಿಯ ಬಾರೆ. ನಿನ್ನ ನೋಡದೆ ನಿನ್ನ ಸೇರದೆ ನಾನು ಬಾಳಲಾರೆ. ನಿನ್ನ ನೋಡದೆ ನಿನ್ನ ಸೇರದೆ ನಾನು ಬಾಳಲಾರೆ. ಪ್ರಿಯ ಬಾರೆ ಬಾರು ಎನೆ, ಸೌಗಂಧ ಸೌದಾಮಿನೆ. ಈ ಚಂದ್ರನ ಲೋಕದಲ್ಲಿ ಒಲವಿನ ಪರಿಮಳ ಚೆಲ್ಲು, ಈ ಪ್ರಿಯತಮನ ಹೃದಯದಲ್ಲೂ ಸ್ಥಿರವಾಗಿ ನೀನು ನಿಲ್ಲು. ಪ್ರೇಮವ ಉಣಿಸು, ವಿರಹವ ತಣಿಸು, ಬಾ ಪ್ರೀತಿಸು. ಪ್ರಿಯ ಬಾರೆ ಬಾರು ಎನೆ, ಸೌಗಂಧ ಸೌದಾಮಿನೆ. ಆ ಪ್ರೇಮದೇವಿ, ನಿನ್ನ ಪ್ರೇಮ ರಸದಿಂದ ತುಂಬಿದ ನಿನ್ನ ಪ್ರೇಮ ಗಾನವು ನನ್ನ ಹೃದಯವನ್ನು ಹೊಕ್ಕು ಕೋಗಿಲೆಯ ಕುಕ್ಕಿನಿಂದ ಕುಕ್ಕಲ್ಪಟ್ಟು ಮಾವಣ್ಣಿನ ರಸದಂತೆ ಸುರಿಯುತ್ತಿರೋದಾ ನಿನ್ನ ಪ್ರೇಮ ಗಾನ. ಅದಾವ ಗಾನ, ಅದಾವ ಗಾನ ಪಾಡಿದೆ ನೀ ಗಾನರೋಹಿಣ. ಅದಾವಳ ಗಾನ ದೇವಿಯು ನನ್ನ ಕಣ್ಣಿಗೆ ದಿಟ್ಟಾಗಿ ಕಾಣಿಸಲಿ ಮೈ ಮೆರೆತು ಪಾಡಿದ ನಾ ಗಾನವನ್ನು ಸದೇವ. ಆಹಾ ಆಹಾ, ನೀ ಹೇಳಿದ ಗಾನ ದೇವಿಯು ನನ್ನ ಮುಂಗಡೆಯಲ್ಲಿ ಕಾಲಭೈರವಿಯಂತೆ ಕಾಣಿಸಿಕೊಂಡಳು. ಅದಾವ ಸಂಬಂಧದ ಸಂಭ್ರಮವೋ ನಾ ಕಾಣೆನು ದೇವಿ. ಸಂಬಂಧವೋ ಅಸಂಬಂಧವೋ ಚಂದ್ರಲೋಕದ ಗತಿಯೇನು ದೇವ? ಇಲ್ಲ, ಈ ಕಲಾವಿದನಾದ ಚಂದ್ರಮನಿಗೆ ಅಸಂಬಂಧವಿಲ್ಲ. ಹಾಗನ್ನ ಬಿಡು ಚಂದ್ರಮ್ಮ, ನನಗೊಂದು ಅಪಶಕುನ ಉಂಟು. ಅಪಶಕುನ? ಯಾರಿಂದ ಪ್ರೇಮದೇವಿ? ನನ್ನ ಪ್ರೇಮ ರಸವೆಂಬ ವಜ್ರಾಂಬಂಧವು ನಿನ್ನನ್ನು ಸುತ್ತುಗಟ್ಟಿರುವಾಗ ನಿನಗೆಲ್ಲಿಂದ ಬಂದಿತು ಅಪಶಕುನ? ಚಂದ್ರಮ್ಮ, ಶುಭ ಅಶುಭಗಳನ್ನು ಒದಗಿಸುವ ಕಾಲವನ್ನು ಯಾರಾದರೂ ನಿರ್ಧರಿಸಲು ಸಾಧ್ಯವಿಲ್ಲ. ನನಗಾಗಿ ಭಯವಿಲ್ಲ, ಪತಿಗಾಗಿ ಮನನೊಯ್ತು ದೇವ. ಶಾಂತಳಾಗು ರೋಹಿಣ, ಶಾಂತಳಾಗು. ಶಾಂತಿಯಿಂದ ಬೇಡುವೆನು ಪತಿಯ ಪ್ರೇಮವನ್ನು ಆ ಪರಮೇಶ್ವರನಲ್ಲಿ. ನಿನಗಿರುವ ಪತಿಯ ಪ್ರೇಮದ ಮಮತೆಯಿಂದಲ್ಲವೇ ಈ ಚಂದ್ರಲೋಕಕ್ಕೆ ರಾಣಿಯಾದೆ? ಆಹಾ, ಕರಚಲುವೆ ದಕ್ಷ ಸುತೇನಿ, ಕರಚಲುವೆ ದಕ್ಷ ಸುತೇನಿ. ಕಲಯಿತಳಾದೆ ಈ ಚಂದ್ರಮನಿಗೆ ಚಂದ್ರಲೋಕದಲ್ಲಿ. ಆ ಸುರಪತಿಯ ಮದ್ದಾನಕ್ಕೆ
ಸುರಪತಿಯ ಮದ್ದಾನಕ್ಕೆ ಸುರಪತಿಯ ಮದ್ದಾನಕ್ಕೆ ವರಗಗನ ರಾಣಿ ನೀನೆಂದು ವರವಿರೇನ ರಮಣಿ ರಮಣಿ ರಮಣಿ. ಪತಿಯ ಪ್ರೇಮ ರಸವೆಂಬ ಪ್ರಯಾಗದಲ್ಲಿ ಬೆಳಗೆದ್ದ ರೋಹಿಣಿಯು ಖಗೋಳ ಮಂಡಲ ನಕ್ಷತ್ರಗಳಿಗೆ ರಾಣಿಯಾಗಿರುವಳು. ಹೌದು, ನೀನಾದ ನಕ್ಷತ್ರ ರಾಣಿ ಸೌದಾಮಿನಿ. ಅನೇಕ ತರವಾದ ನರಕಾಂಗಗಳಲ್ಲಿ ನಡುತ್ತಿರುವ ಪಾಪಾತ್ಮಕರನ್ನು ಸ್ವರ್ಗ ಲೋಕಕ್ಕೆ ಸೆಳೆದೊಯ್ಯಲು ಬಂದ ಗುರು ಬೋಧೆಯಂತೆ ಜೀವ ಭಾವಾನು ಬಂಧನದ ಕತ್ತಲೆಯನ್ನು ಬೆಳಕು ಮಾಡಲು ಬಂದ ಜ್ಞಾನ ದೇವಿಯಂತೆ ನನ್ನ ಗಗನ ಮಾರ್ಗದ ದಿನ ಸಂಚಾರದಲ್ಲಿ ನನ್ನನ್ನು ಹಿಂಬಾಲಿಸು. ಚಂದ್ರಮ್ಮ, ಹಾಗಾದರೆ ಇನ್ನುಳಿದ ನನ್ನ ಸಹೋದರರ ಗತಿಯನ್ನು ಸುದೇವ? ಆ ವಿಚಾರ ಏಕೆ ರೋಹಿಣ? ಬೇಡವೇ? ಅವರಿಗುಂಟು ನನ್ನ ಖಗೋಳ ಮಂದಿರದಲ್ಲಿ ಬೇರೆ ಬೇರೆ ನಿವಾಸ. ಅಮೃತಾಂಶ ದೇವ, ನನ್ನಂತೆ ಒಡ ಬಾಂಧವರಿಗೆ ಏಕೆ ನಿವಾಸವಿಲ್ಲ ನಿಮ್ಮ ಸನ್ನಿಧಿಯಲ್ಲಿ? ಅವರಿಗೂ ಕೂಡ ಸಮಾನವಾದ ಧರ್ಮವಿರಬೇಕಲ್ಲವೇ ಸ್ವಾಮಿ? ಇದು ನ್ಯಾಯವಲ್ಲವೇ? ಆ ವಿಚಾರ ಬಿಡು ರೋಹಿಣ, ಬಾ ನಾವಿನ್ನು ಆನಂದದಿಂದ ಕಾಲ ಕಳೆಯೋಣ. ಆಹಾ, ಪ್ರಾಣೇಶ್ವರ, ಇದನ್ನೇನಾಯಿತು ನಿಮಗೆ? ಏಕೆ ಹೀಗೆ ಇರುವಿರಿ? ಸ್ವಲ್ಪವಾದ ನಗಬಾರದೆ? ನವರಸ ನಾಟ್ಯದಿ ನನ್ನನ್ನು ಸೇರಲು ನೀ ಓಡಿ ಬಾ. ನವರಸ ನಾಟ್ಯದಿ ನನ್ನನ್ನು ಸೇರಲು ನೀ ಓಡಿ ಬಾ. ನಿನ್ನ ನಾಟ್ಯಕ್ಕೆ ನಾ ಮನಸೋತಿರುವೆ ಬಳಿ ಬಾ. ಪ್ರಣಯದ ಮಲ್ಲಿಗೆ ನವರಸ ನಾಟ್ಯದಿ ನನ್ನನ್ನು ಸೇರ ನೀ ಓಡಿ ಬಾ. ನಿನ್ನ ನಾಟ್ಯಕ್ಕೆ ನಾ ಮನಸೋತಿರುವೆ ಬಳಿ ಬಾ. ಪ್ರಣಯದ ಮಲ್ಲಿಗೆ ನವರಸ ನಾಟ್ಯದಿ ನನ್ನನ್ನು ಸೇರ ನೀ ಓಡಿ ಬಾ. ತೋಳಿಂದ ಬಳಸು ನೀಯನ್ನ ರಾಣಿ, ಅತಿ ಮುದಾದಿ ಪ್ರಣಯ ಸುಂದರಿಯ ಒಲಿದು ಬಾರೆ ಸುಮವೇಣಿ. ಸರಸಮಯ ತನುವ ತೋಳಿಂದ ಬಳಸು ನೀಯನ್ನ ರಾಣಿ, ಅತಿ ಮುದಾದಿ ಪ್ರಣಯ ಸುಂದರಿಯ ಒಲಿದು ಬಾರೆ ಸುಮವೇಣಿ. ಸರಸಮಯ ಗಲು ಗಲು ಗೆಜ್ಜೆ ಗಾನ್ಯ ನಾಟ್ಯದಲ್ಲಿ ಡಮ್ ಡಮ್ ಡಮರುಗ ಶಂಕುನಾದದಲ್ಲಿ ಗಲ್ಲು ಗಲ್ಲು ಗೆಜ್ಜೆ ಗಾನ್ಯ ನಾಟ್ಯದಲ್ಲಿ ಡಮ್ ಡಮ್ ಡಮರುಗ ಶಂಕುನಾದದಲ್ಲಿ ಸರಸ್ವತಿಯ ನಾಚಿಸುವ ಸರಸ್ವತಿಯ ನಾಚಿಸುವ ಒಲವು ಚೆಲುವು ನಿನ್ನ ಮೈಯ ತುಂಬಿರೆ. ಒಲವು ಚೆಲುವು ನಿನ್ನ ಮೈಯ ತುಂಬಿರೆ. ನವರಸ ನಾಟ್ಯದಿ ನನ್ನನ್ನು ಸೇರ ನೀ ಓಡಿ ಬಾ. ನಿನ್ನ ನಾಟ್ಯಕ್ಕೆ ನಾ ಮನಸೋತಿರುವೆ ಬಳಿ ಬಾ. ಪ್ರಣಯದ ಮಲ್ಲಿಗೆ ನವರಸ ನಾಟ್ಯದಿ ನನ್ನ ಸೇರ ನೀ ಓಡಿ ಬಾ. ನಿನ್ನ ನಾಟ್ಯವೋ ಪ್ರೇಮ ಗಾನವೋ ರಾಣಿ ಮಧುರಮಯ. ನಿನ್ನ ನೋಟವೋ ಮೈ ಮಾಟವೋ ಸುಮವೇಣಿ. ಸರಸಮಯ
ನಿನ್ನ ನಾಟ್ಯವೋ ಪ್ರೇಮ ಗಾನವೋ ರಾಣಿ ಮಧುರಮಯ ನಿನ್ನ ನಾಟ್ಯವೋ ಮೈ ಮಾಟವೋ ಸುಮವೇಣಿ ಸರಸಮಯ ಪ್ರಣಯ ರಾಗದಲ್ಲಿ ಜ್ಞಾನ ನಾಟ್ಯದ ಮೈ ಜೊಮ್ಮೆನ್ನೋ ಪ್ರೇಮ ಭಂಗಿಯಲಿ ಪ್ರಣಯ ರಾಗದಲ್ಲಿ ಜ್ಞಾನ ನಾಟ್ಯದಲ್ಲಿ ಮೈ ಜುಮ್ಮೆನ್ನೋ ಪ್ರೇಮ ಭಂಗಿಯ ಪ್ರತಿ ಸುಖವೋ ಮೀರಿಸುವ ರತಿ ಸುಖವೋ ಮೀರಿಸುವ ಪ್ರೀತಿ ಪ್ರೇಮ ಪ್ರಣಯ ಮೇರೈಸಿರೆ ಪ್ರೀತಿ ಪ್ರೇಮ ಪ್ರಣಯ ಮೇರೈಸಿರೆ ನವರಸ ನಾಟ್ಯದಿ ನನ್ನನ್ನು ಸೇರ ನೀ ಓಡಿ ಬಾ ನಿನ್ನ ನಾಟ್ಯಕ್ಕೆ ನಾ ಮನಸೋತಿರುವೆ ಬಳಿ ಬಾ ಪ್ರಣಯದ ಮಲ್ಲಿಗೆ ನವರಸ ನಾಟ್ಯದಿ ನನ್ನನ್ನು ಸೇರ ನೀ ಓಡಿ ಬಾ ನೀ ಓಡಿ ಬಾ ನೀ ಓಡಿ ಬಾ. ದಕ್ಷದೇವರಿಗೆ ನಮಸ್ಕರಿಸುವೆನು. ವಿಜಯ್ ಭವ. ಕುಶಲವೇ ಚಂದ್ರಬ? ಗಾಜಿನ ಕಂಬದಲ್ಲಿ ಪರಿಶೋಭಿಸುವ ರಸದಂತೆ ಶೃಂಗಾರ ಭೂಷಿತನಾಗಿ ರತ್ನ ಖಚಿತವಾದ ರಥವನ್ನೇರಿ ಪರಿಶೋಭಿಸುವ ರಥಸಪ್ತಮಿ ಸೂರ್ಯನಂತೆ ನಿಷ್ಕಳಂಕನಾದ ಈ ರೋಹಿಣಾಪತಿಗೆ ಕುಶಲವಲ್ಲದೆ ಮತ್ತೇನು ಮಾವನವರೇ? ಚಂದ್ರಬ, ನಿನ್ನ ಕೃತಜ್ಞತೆಗೆ ಮೆಚ್ಚದನೇ ದಕ್ಷದೇವನು. ನೋಡಿದ್ಯಾ ಜಾಲಬ್ರಹ್ಮ? ಚಂದ್ರದೇವನು ಎಷ್ಟೇ ಆದರೂ ದಕ್ಷಪತಿಯ ಜಾಮಾತನಲ್ಲವೇ? ಅವನೇನು ಮಂದಮತಿಯೇ? ಚಂದ್ರದೇವ, ನೀನಾದಿ ದಕ್ಷಪತಿಯ ಜಾಮಾತ. ಜಾಲಬ್ರಹ್ಮದೇವ, ನನ್ನ ತಂದೆಗೆ ಹಿತೈಷಿಗಳಾದವರಲ್ಲಿ ನೀವು ಮತ್ತು ಭೃಗುದೇವರೊಬ್ಬರು. ಯಾವಾಗಲೂ ನನ್ನ ತಂದೆ ಯೋಗಕ್ಷೇಮವನ್ನು ಹಾರೈಸುವ ಪರಾಕ್ರಮಶಾಲಿಗಳು. ಈ ರೋಹಿಣ ಮಂದಿರಕ್ಕೆ ಆಗಮಿಸಿದ ದಿವಸವೇ ಶುಭ ದಿವಸ. ದಯಮಾಡಿ ಈ ದಂಪತಿಗಳ ಆತಿಥ್ಯವನ್ನು ಸ್ವೀಕರಿಸಬೇಕೆಂದು ಇದು ನಿಮ್ಮಲ್ಲಿ ಬೇಡವೇನು? ಹೌದು, ನನ್ನ ಮನೋಭಿಲಾಷೆಯನ್ನು ತಿಳಿದು ಮಾತನಾಡಿದಳು ಈ ರೋಹಿಣಾದೇವಿ. ದಕ್ಷದೇವ, ನಿಮ್ಮ ಸುತೆಯಳ ಮಾತು ಕಬ್ಬಿನ ಮೇಲೆ ಜೇನಿಕ್ಕಿದಂತಾಯಿತು. ನಿಶಾಪತಿ, ನಿನಗೆ ನನ್ನ ಪುತ್ರಿಯರ ಮೇಲಿರುವ ಪ್ರೇಮವು ಅಪಾರವಾದದ್ದು. ಹರಳಿದ ತಾವರಿಯ ಬಂಡನ್ನು ಸವಿಯಲು